ಕೆಲವೊಂದು ಪ್ಲೇಸಸ್ನ ಅದರದೇ ಆದಂಥ ಸೀಸನಲ್ಲಿ ನೋಡ್ಕೊಬಂದರೆ ಬ್ಯೂಟಿಫುಲ್ ಆಗಿರುತ್ತೆ ಆ್ಯಂಡ್ ವರ್ತ್ ಅಂತಲೂ ಅನಿಸುತ್ತೆ. ಆ್ಯಂಡ್ ಆಲ್ಮೋಸ್ಟ್ 4 ಇಯರ್ಸಿಂದ ನಾನು ದೂಧಸಾಗರ್ ಟ್ರೆಕ್ ಮಾಡಬೇಕು ಅಂತ ಅನ್ಕೊತಾನೆ ಇದ್ದೆ. ಅಕ್ಟೋಬರ್ ಮಂತ್ ಬಂದಾಗಲೆಲ್ಲನೂ ಪ್ಲ್ಯಾನ್ ಮಾಡ್ಕೊಳ್ತೀವಿ, ಬಟ್ ಕಾರಣಾಂತರಗಳಿಂದ ಅದು ಕ್ಯಾನ್ಸಲ್ ಆಗ್ತಾನೆ ಹೋಯಿತು. ರೀಸೆಂಟಾಗಿ ನಾವು ದಾಂಡೇಲಿ ಟ್ರಿಪ್ ಹೋದಾಗಲೂ ಕೂಡ ದೂಧಸಾಗರ್ನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಜೀಪ್ ರೈಡ್ಸ್ ಏನೂ ಇರಲಿಲ್ಲ, ಮಕ್ಕಳನ್ನ ಅಲೌ ಮಾಡಲ್ಲ, ಓನ್ಲಿ ಟ್ರೆಕ್ಕಿಂಗ್ ಅಂತ ಅಂದಾಗ ಬೇಜಾರಾಗಿ ವಾಪಸ್ ಹೊರಟು ಬಂದ್ವಿ. ಪ್ಲ್ಯಾನ್ ಫ್ಲಾಪ್ ಆಯಿತು. ಬಟ್ 2024ಅಲ್ಲಿ ದೂಧಸಾಗರ್ ನೋಡಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಮ್ಮ ಬೈಕ್ ರೈಡ್ನ ಶುರು ಮಾಡ್ಕೊಂಡ್ವಿ. ಸುಮಾರು 5 ಗಂಟೆ ಅಷ್ಟು ನಾವು ಬ್ಯಾಂಗ್ಳೂರಿಂದ ಹೊರಟು ಬಂದ್ವಿ. ಆ್ಯಂಡ್ ಇಲ್ಲಿ ಚಿತ್ರದುರ್ಗದಲ್ಲಿ ಗೊತ್ತಿರೋರು ಇದ್ರು ಅಂತ ಜೋಗಿಮಠ್ ಅನ್ನೋ ಪ್ಲೇಸ್ನ ಸಜೆಸ್ಟ್ ಮಾಡಿದ್ರು. ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ಬೆಳಗ್ಗೆನೇ ಆಲ್ಮೋಸ್ಟ್ 5:36 ಅಂತ ಬಂದರೆ ಫಾಗೆಲ್ಲ ತುಂಬಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ಚಿತ್ರದುರ್ಗ ಕಡೆ ಹೋದಾಗ ಖಂಡಿತ ಚೆಕ್ಔಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಸ್ಟಾಪ್ ಬಂದು ಹರಿಹರ ಟೆಂಪಲ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.